ಆತ್ಮೀಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇದು ಅಡುಗೆ ಮಾಧ್ಯಮ. ಇವತ್ತು ಮನೆಯಲ್ಲಿ ಉಳಿದಂತಹ ಚಪಾತಿಯಿಂದ ಹೊಸ ರೆಸಿಪಿ ತಯಾರಿಸುವುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಮನೆಯಲ್ಲಿ ಉಳಿದ ಎರಡು ಚಪಾತಿಯನ್ನು ತೊಗೊಂಡ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡೇನ್ರಿ. ಅವನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣಗೆ ಬೀಸ್ಕೊಳ್ತೀನಿ. ಈ ರೀತಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡೇನ್ರಿ. ಆಲ್ರೆಡಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನ್ರಿ. ಒಂದು ಗ್ಲಾಸ್ ಹಾಲು ಹಾಕ್ಕೊಂಡು ಕಾಯಲಿಕ್ಕೆ ಇಟ್ಕೊತೇನ್ರಿ. ಹಾಲು ಕಾಯಲಿಕ್ಕತ್ತವ್ರಿ. ಈಗ ಒಂದು ಸ್ಪೂನ್ ತೊಗೊಂಡೇನೋ ಸ್ವಲ್ಪ ತಿರುಕೊಂತ ಇರಬೇಕು ರೀ. ಇದಕ್ಕೆ ನಾನೀಗ ಒಂದು ಗ್ಲಾಸ್ ಸಕ್ಕರೆ ಹಾಕ್ಕೊಳ್ತಿದ್ದೀನಿ ರೀ. ನೀವು ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆನ ಹಾಕ್ಕೊಳ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ಬೇಕ ಹಾಕ್ಕೊಳ್ಬೋದು ರೀ. ಸಕ್ಕರೆ ಚೆನ್ನಾಗಿ ಹಾಲನ್ನ ಮಿಕ್ಸ್ ಆದಮೇಲೆ ನಾವು ಚಪಾತಿ ಪೌಡ್ರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊತ ಇರಬೇಕು ರೀ. ಈ ರೀತಿ ಮಿಕ್ಸ್ ಮಾಡ್ಕೊತ ಇದ್ದಾಗ ನೋಡ್ರಿ ಎಷ್ಟು ಚಂದ ಗಟ್ಟಿ ಆಗತೈತಿ. ಈ ರೀತಿ ಗಟ್ಟಿ ಹಾಕೊತ ಬರಬೇಕು ರೀ, ಯಾವುದೇ ರೀತಿ ತಳ ಹತ್ತಲ್ಲ. ಈಗ ಇದಕ್ಕೆ ಒಂದು ಸ್ಪೂನ್ ನಾನು ತುಪ್ಪ ಹಾಕ್ಕೊತೀನಿ ರೀ. ತುಪ್ಪ ಅಂದರೆ ಫ್ಲೇವರ್ ಸಂಬಂಧ ಹಾಕೊಳ್ಳೋದು ರೀ. ತುಂಬ ಸ್ಮೂತಾಗಿ ಬರ್ತೈತಿ ರೀ, ಬಾಯಾಗೂ ಟೇಸ್ಟ್ ಅನ್ನಿಸ್ತೈತಿ ರೀ. ಈಗೆಲ್ಲ ಪರ್ಫೆಕ್ಟಾಗಿ ರೆಡಿ ಆಗಿದ್ರಿ. ಈಗ ಒಂದು ಪ್ಲೇಟ್ನಾಗ ನಾನು ಆರಾಕಿಡ್ತೀನಿ ರೀ. ಆರಿದ್ಮೇಲೆ ನೋಡಿರಿ, ಈ ರೀತಿ ನಾನು ಒಂದು ಉಂಡೆಗಳನ್ನಾಗಿ ಮಾಡಿಕೊಂಡು ಅದನ್ನು ಕೊಬ್ಬರಿ ತುರೆಯೊಳಗೆ ಎತ್ಕೋತೀನಿ ರೀ. ನೀವು ಬೇಕಾದ್ರೆ ಇಲ್ಲಿ ಬ್ರೆಡ್ ಕ್ರಮ್ಸನ್ನು ತೊಗೋಬೋದು ರೀ. ಎಲ್ಲ ಉಂಡೆಗಳು ರೆಡಿ ಆಗ್ಯಾವ ರೀ. ಈಗ ಇದನ್ನು ಕರಿದಂದ ಬಾಕಿ ಉಳಿದೈತಿ ರೀ. ಎಣ್ಣೆ ಕಾಯಕ್ಕೆ ನಾನು ಗ್ಯಾಸ್ ಮ್ಯಾಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ. ಒಂದೊಂದಾಗಿ ನಾನು ನಿಧಾನಕ್ಕೆ ಬಿಡ್ತೇನೆ ರೀ. ನೀವು ತುಂಬ ಎಚ್ಚರಿಕೆಯಿಂದ ಬೀಡ್ರಿ, ಎಣ್ಣೆ ಗಾಯಗಳಾಗೋ ಚಾನ್ಸ್ ಭಾಳ ಇರ್ತೈತಿ. ಇವನ್ನ ಲೋ ಫ್ಲೇಮ್ ಮೇಲೆ ಕರ್ಕೊಳ್ರಿ ಅಂದ್ರೆ ಗರಿ ಗರಿಯಾಗಿನೂ ಬರ್ತಾವ್ರಿ, ಒಳಗೆ ಸ್ಮೂತೂ ಉಳಿತಾವ್ರಿ. ನೋಡ್ರಿ ಯಾವ ರೀತಿ ಬರಬೇಕಂತಂದ್ರಿ, ಹೊಂಬಣ್ಣ ಬರಬೇಕು, ಕೆಂಪನೂ ಆಗಬಾರ್ದ್ರಿ, ತುಂಬ ಹೊತ್ತಂಗನೂ ಆಗಬಾರ್ದು, ಬಿಳಿ ಬಿಳಿನೂ ಉಳಿಬಾರ್ದು. ಈ ರೀತಿ ಕೆಂಪಗೆ ಹೊಂಬಣ್ಣ ಬರೋ ಮಟನೂ ಹೊಳಿಶ್ ಹೊಳಿಶ್ ಕರಿಬೇಕ್ರಿ. ಅಂದ್ರೆ ತುಂಬ ಟೇಸ್ಟ್ ಇರ್ತಾವ್ರಿ. ಹೆಂಗಂದ್ರೆ ಬಾಯ್ದಾಗ ಹಿಂಗೆ ಕಡಿದ್ರಿ, ಅದು ರಸಾನೂ ಬರ್ತೈತ್ರಿ, ಮ್ಯಾಲೆ ಕುರುಕುರುನು ಅಂತೈತಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತಾವ್ರಿ ಇವನ್ನ ತಿಂದ್ರೆ. ನೀವು ಮತ್ತೆ ಮಾಡ್ಕೊಡ್ತೀರಿ, ಯಾಕಂದ್ರೆ ತುಂಬ ಈಸಿ ರೆಸಿಪಿ ಐತ್ರಿ. ಈಗ ಒಂದು ಬ್ಯಾಚ್ ನಾ ತೆಗ್ದೇನ್ರಿ, ಮತ್ತೊಂದು ಬ್ಯಾಚ್ ಹಾಕಾಕತ್ತೇನ್ರಿ. ನೋಡ್ರಿ ಈ ರೀತಿ ಮಾಡೇನ್ರಿ, ಈಗ ಒಂದ್ಸಲ ಬ್ಯಾರೆ ಮಾಡ್ತೋರ್ಸೇನು. ಮನೆಯಲ್ಲಿ ಉಳಿದ ಕೇವಲ ಎರಡು ಚಪಾತಿಯಿಂದ ಹೊಸದೊಂದು ಸ್ವೀಟ್ ರೆಸಿಪಿಯನ್ನು ತಯಾರಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೇನ್ರಿ. ನಿಮ್ಮ ಸಂಬಂಧಿಕರಿಗೆ ಸ್ನೇಹಿತರಿಗೆ ಶೇರ್ ಮಾಡಿರಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.